ಐಟಿ ನಗರ ಎನಿಸಿರುವ ಬೆಂಗಳೂರು ನಗರದಲ್ಲಿ ಸ್ವಚ್ಛ ಭಾರತ ಅಭಿಯಾನ ತಂತ್ರಜ್ಞಾನದ ನೆರವಿನೊಂದಿಗೆ ಯಶಸ್ವಿಯಾಗಿ ಜಾರಿಗೊಳ್ಳುತ್ತಿದೆ. ರೈಲು ನಿಲ್ದಾಣಗಳಲ್ಲಿ ಯಾಂತ್ರೀಕರಣ ಮತ್ತು ತಂತ್ರಜ್ಞಾನದ ಬಳಕೆಯೊಂದಿಗೆ ಅಭಿಯಾನ ಮುಂದುವರೆದಿದ್ದು ಸ್ವಚ್ಛ ಮತ್ತು ಹಸಿರು ರೈಲು ನಿಲ್ದಾಣಗಳ ನಿರ್ಮಾಣವಾಗುತ್ತಿದೆ. ಸ್ವಚ್ಛತೆ ಕುರಿತು ಪ್ರಯಾಣಿಕರಲ್ಲಿ ಜಾಗೃತಿ ಮೂಡಿಸಲು ಭಾರತೀಯ ರೈಲ್ವೆ ನಾವೀನ್ಯತಾ ಕ್ರಮ ಅನುಸರಿಸುತ್ತಿದ್ದು ಪ್ಲಾಸ್ಟಿಕ್ ತ್ಯಾಜ್ಯದ ಅಪಾಯ ಕುರಿತು ರೈಲು ನಿಲ್ದಾಣಗಳ ಪ್ರವೇಶ ದ್ವಾರದ ಬಳಿ ಪ್ಲಾಸ್ಟಿಕ್ ರಕ್ಕಸನ ಪ್ರತಿಮೆ ನಿರ್ಮಿಸಲಾಗಿದೆ. ಈ ಕುರಿತು ಒಂದು ವರದಿ. ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿರುವ ಬೆಂಗಳೂರು ರೈಲು ನಿಲ್ದಾಣ ಸ್ವಚ್ಛ ಭಾರತ್ 2.0 ಅಭಿಯಾನದಡಿ ಸ್ವಚ್ಛತಾ ಕಾರ್ಯದಲ್ಲೂ ಕ್ರಾಂತಿಕಾರಕ ಹೆಜ್ಜೆ ಇಟ್ಟಿದೆ. ರಾಜ್ಯದ ಪ್ರಮುಖ ರೈಲು ನಿಲ್ದಾಣಗಳಲ್ಲೊಂದಾದ ಈ ನಿಲ್ದಾಣದಲ್ಲಿ ಪ್ರತಿದಿನ 1,75,000 ಪ್ರಯಾಣಿಕರ ದಟ್ಟಣೆ ಹೊಂದಿದ್ದು, ದಿನಕ್ಕೆ 180ಕ್ಕೂ ಹೆಚ್ಚು ರೈಲುಗಳು ಈ ನಿಲ್ದಾಣದ ಮೂಲಕ ಹಾದು ಹೋಗುತ್ತವೆ. ನಿಲ್ದಾಣದ ಪ್ರವೇಶ ದ್ವಾರದಲ್ಲಿ ಕೃತಕ ಜಲಪಾತ ನಿರ್ಮಿಸಲಾಗಿದ್ದು, ಇದರ ಬಳಿಯೇ ಇರುವ ಪ್ಲಾಸ್ಟಿಕ್ ರಾಕ್ಷಸ ಜನಾಕರ್ಷಕವಾಗಿದೆ. ಅಲ್ಲದೆ ಪ್ಲಾಸ್ಟಿಕ್ನಿಂದಾಗುವ ಅಪಾಯದ ಬಗ್ಗೆಯೂ ಜಾಗೃತಿ ಮೂಡಿಸುತ್ತಿದೆ. ಸುಮಾರು 20 ಕೆಜಿಯಷ್ಟು ಪ್ಲಾಸ್ಟಿಕ್ ಬಾಟಲಿಗಳಿಂದ ಕೇವಲ 12 ಗಂಟೆ ಅವಧಿಯಲ್ಲಿ ಈ ಪ್ಲಾಸ್ಟಿಕ್ ರಕ್ಕಸನ್ನು ನಿರ್ಮಿಸಲಾಗಿದೆ. ಪ್ಲಾಸ್ಟಿಕ್ ರಾಕ್ಷಸ ಪ್ರಯಾಣಿಕರ ಆಕರ್ಷಣೆಯಾಗಿದ್ದು, ಜನರು ಇದರೊಂದಿಗೆ ಸೆಲ್ಫಿ ಫೋಟೋ ತೆಗೆದುಕೊಳ್ಳಲು ಮುಗಿಬೀಳುತ್ತಿದ್ದಾರೆ. ಇದರ ಜೊತೆಗೆ ರೈಲು ನಿಲ್ದಾಣವನ್ನು ಸ್ವಚ್ಛಗೊಳಿಸುವ ನಿಯಮಕ್ಕೂ ಬದ್ಧರಾಗುತ್ತಿದ್ದಾರೆ. ನಿಲ್ದಾಣದಲ್ಲಿ ಸ್ವಚ್ಛತೆಯನ್ನು ಖಾತ್ರಿಪಡಿಸಲು ರೈಲ್ವೆ ಅಧಿಕಾರಿಗಳು ದಿನದ 24 ಗಂಟೆಯೂ ನಿಗಾ ವಹಿಸುತ್ತಾರೆ. ಬ್ಯಾಟರಿ ಚಾಲಿತ ಸ್ವೀಪರ್, ಹೈಜೆಟ್ ಪ್ರೆಷರ್ ಯಂತ್ರ, ಸಿಂಗಲ್ ಡಿಸ್ಕ್ ಎಲೆಕ್ಟ್ರಿಕ್ ವ್ಯಾಕ್ಯೂಮ್ ಕ್ಲೀನರ್ ಸೇರಿದಂತೆ ಅತ್ಯಾಧುನಿಕ ಸ್ವಚ್ಛತಾ ಉಪಕರಣಗಳಿಂದ ಇಲ್ಲಿನ ನಿಲ್ದಾಣವನ್ನು ಸ್ವಚ್ಛಗೊಳಿಸಲಾಗುತ್ತಿದೆ. ಇಲ್ಲಿ ಪ್ರತಿದಿನ ಸುಮಾರು 4.5 ಟನ್ ತ್ಯಾಜ್ಯ ಸಂಗ್ರಹವಾಗುತ್ತಿದ್ದು, ಅದನ್ನು ವಿಂಗಡಿಸಿ ವಿಲೇವಾರಿ ಮಾಡಲಾಗುತ್ತದೆ. ತ್ಯಾಜ್ಯ ನಿರ್ವಹಣೆ ಕುರಿತು ಪ್ರಯಾಣಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದ್ದು, ಸ್ವಚ್ಛತಾ ವಾರಿಯರ್ಗಳಾಗುವಂತೆ ಪ್ರಯಾಣಿಕರನ್ನು ಪ್ರೇರೇಪಿಸಲಾಗುತ್ತಿದೆ. ನೈರ್ಮಲ್ಯದಲ್ಲಿ ಬೆಂಗಳೂರು ರೈಲು ನಿಲ್ದಾಣ ದೇಶದ ಗಮನ ಸೆಳೆದಿರುವುದು ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ನಾಗರಿಕರ ಗಮನವನ್ನು ಸೆಳೆದಿದೆ. ಐಸಾ ಗಂದಾ ನೀ ಲೇಕಿನ್ ಇದರ ಏ ದೇಖಾ ಹಮ್ ಲೋಗ್ ಬೋತಲ್ ಸೇ ಏಕ್ ಬನಾಯಾ ಹುವಾ ಬಹುತ್ ಅಚ್ಚಾ ಲಗಾ ಹಮ್ ಲೋಗ್ ಕಾ ಇದರ್ तो उधर से ज्यादा अच्छा सर सफाई इधर देखने को मिला चेना कॉन्सेप्ट अवेरनेस चाहिए एलून पालस पालसोद्रे नमे नमींद ನಾವಾದರೂ ಮಾತಾಡ್ತೀವಿ, ನಾವು ಪ್ಲಾಸ್ಟಿಕ್ ಅಂದ್ರೆ ಗೊತ್ತಿರುತ್ತೆ, ಅನಿಮಲ್ಸ್ ಗೊತ್ತಿರಲ್ಲ, ಅದನ್ನ ತಿಂದ್ರೆ ಸಾಯ್ತವೆ. ಹಂಗಾಗಿ ಅನಿಮಲ್ಸ್ ಅನ್ನ ಪ್ರಾಣಿಗಳನ್ನ ರಕ್ಷಿಸೋದ್ರಿಂದ ಇದ್ರ ಪ್ರಕಾರ ನಮ್ಮನ್ನು ನಾವು ರಕ್ಷಿಸ್ಕೊಬಹುದು ಅಂತ ನಾನು ಹೇಳ್ತೀನಿ. ರೈಲು ನಿಲ್ದಾಣದಲ್ಲಿ ಹಸಿರೀಕರಣಕ್ಕೆ ಆದ್ಯತೆ ನೀಡಲಾಗಿದ್ದು, ಗಿಡ ಮರಗಳ ರಕ್ಷಣೆಗೆ ನೈರುತ್ಯ ರೈಲ್ವೆ ಸುಸ್ಥಿರ ಕ್ರಮ ಕೈಗೊಂಡಿದೆ. ಅಲ್ಲದೆ ನೀರಿನ ಪುನರ್ಬಳಕೆ ಮಾಡಲಾಗುತ್ತಿದ್ದು, ಇದರಿಂದ ಸುಮಾರು 1.7 ಕೋಟಿ ರೂಪಾಯಿಯಷ್ಟು ನೀರಿನ ಶುಲ್ಕ ಉಳಿತಾಯ ಮಾಡಲಾಗುತ್ತಿದೆ. ವಿದ್ಯುತ್ ಮಿತವ್ಯಯಕ್ಕೆ ಆದ್ಯತೆ ನೀಡಲಾಗಿದ್ದು, ಎಲ್ಇಡಿ ಬಲ್ಬ್ಗಳು ಮತ್ತು ಸೋಲಾರ್ ಪ್ಯಾನೆಲ್ ಬಳಸಲಾಗುತ್ತಿದೆ. ರೈಲು ನಿಲ್ದಾಣದಲ್ಲಿ ನೈರುತ್ಯ ರೈಲ್ವೆ ಕೈಗೊಂಡಿರುವ ಕ್ರಮಗಳನ್ನು ಹಾಗೂ ಪ್ಲಾಸ್ಟಿಕ್ ರಾಕ್ಷಸ ನಿರ್ಮಾಣ ಮೂಲಕ ಪ್ರಯಾಣಿಕರಿಗೆ ಜಾಗೃತಿ ಮೂಡಿಸುತ್ತಿರುವುದನ್ನು ಪ್ರಧಾನಿ ನರೇಂದ್ರ ಮೋದಿ ಶ್ಲಾಘಿಸಿದ್ದಾರೆ. ಸ್ವಚ್ಛ ಭಾರತ್ 2.0 ಅಭಿಯಾನದಡಿ ಕ್ಷಿಪ್ರವಾಗಿ ನೈರ್ಮಲ್ಯ ಗುರಿ ಸಾಧಿಸಲು ನೈರುತ್ಯ ರೈಲ್ವೆ ಬದ್ಧವಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. If you don't, if you use all kind of plastics and don't avoid this use, so ek din aisa aayega ki hamari mother earth will get crushed. So, and the beauty of this thing is that it is all done in-house. Jo hamare yahan pe karmchari hain, safai karmchari, jo saaf safai karte hain, unhone ye collect kiya aur unhone ye sab banaya.